ದೇಶದಲ್ಲಿ ಈಗ ಕಾಫ್ ಸಿರಪ್ನ ಭೀತಿ ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಮಧ್ಯಪ್ರದೇಶ, ತಮಿಳುನಾಡು, ಕೇರಳ, ರಾಜಸ್ಥಾನ ಮತ್ತು ತೆಲಂಗಾಣದಲ್ಲಿ ಈ ಕೋಲ್ಡ್ ಡ್ರಿಫ್ ಸಿರಪ್ ಮಾರಾಟವನ್ನು ನಿಷೇಧ ಮಾಡಲಾಗಿದೆ. 6 ರಾಜ್ಯಗಳಲ್ಲಿ ಕೆಮ್ಮು ಸಿರಪ್ ಸೇರಿದಂತೆ ಒಟ್ಟು 19 ಔಷಧಿ ಉತ್ಪನ್ನಗಳ ಉತ್ಪಾದನಾ ಘಟಕಗಳಲ್ಲಿ ಕೇಂದ್ರ ಔಷಧ ಗುಣಮಟ್ಟ ಸಂಸ್ಥೆ ಸ್ಯಾಂಪಲ್ ಅನ್ನು ಸಂಗ್ರಹಿಸಿ ಈಗಾಗಲೇ ತಪಾಸಣೆ ನಡೆಸಿದೆ. ಇದರ ಬೆನ್ನಲ್ಲೇ ರಾಜ್ಯದಲ್ಲಿ ಸಹ ಮಕ್ಕಳ ಸಿರಪ್ ಬಳಕೆ ಬಗ್ಗೆ ಆರೋಗ್ಯ ಇಲಾಖೆಯಿಂದ ಗೈಡ್ಲೈನ್ಸ್ ಬಿಡುಗಡೆಗೆ ತಯಾರಿ ನಡೆದಿದೆ. ಈ ಕುರಿತಂತೆ ಒಂದು ರಿಪೋರ್ಟ್ ಇದೆ, ನೋಡೋಣ ಬನ್ನಿ. ಮಕ್ಕಳ ಸಿರಪ್ ಬಳಕೆಗೆ ಆರೋಗ್ಯ ಮಾರ್ಗಸೂಚಿ. ಇಂದು ಆರೋಗ್ಯ ಇಲಾಖೆಯಿಂದ ಮಾರ್ಗಸೂಚಿ ಪ್ರಕಟ ಸಾಧ್ಯತೆ. ದೇಶದ ವಿವಿಧೆಡೆ ಕೆಮ್ಮಿನ ಸಿರಪ್ಗಳಿಗೆ ಮಕ್ಕಳು ಸಾವನ್ನಪ್ಪಿರುವ ಸಂಖ್ಯೆ ಹೆಚ್ಚಾದ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯದ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ. ಹೀಗಾಗಿ ಮಕ್ಕಳ ಸಿರಪ್ ಬಳಕೆ ಬಗ್ಗೆ ಆರೋಗ್ಯ ಇಲಾಖೆ ಮಾರ್ಗಸೂಚಿ ಬಿಡುಗಡೆಗೆ ನಿರ್ಧರಿಸಿದೆ. ಇಂದು ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಹರ್ಷಗುಪ್ತಾ ನೇತೃತ್ವದಲ್ಲಿ ಸಭೆ ನಡೆಯಲಿದ್ದು, ಪೋಷಕರು, ಖಾಸಗಿ ಆಸ್ಪತ್ರೆ ಮತ್ತು ವೈದ್ಯರು ಮಕ್ಕಳು ಸಿರಪ್ ಬಳಕೆಗೆ ಸಂಬಂಧಿಸಿದಂತೆ ಯಾವ ರೀತಿ ಮಾರ್ಗಸೂಚಿಯನ್ನು ಅನುಸರಿಸಬೇಕು ಅಂತ ನಿರ್ಧಾರ ಆಗಲಿದೆ. ಈ ಸಂಬಂಧ ಪಬ್ಲಿಕ್ ಟಿವಿಗೆ ಆರೋಗ್ಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಹರ್ಷಗುಪ್ತಾ ಮಾಹಿತಿ ನೀಡಿದ್ದಾರೆ. ಸಿರಪ್ ಬಗ್ಗೆ ಸ್ಟೇಟ್ ಅಲ್ಲಿ ಏನ್ ಗೈಡ್ ಲೈನ್ಸ್ ಬರ್ಬೋದು ಸರ್? ಈಗ ಸದ್ಯಕ್ಕೆ ಅಂತೂ ಏನ್ ಶೇರ್ ಮಾಡಿದೀವಿ ಅದೇ ಇರೋದು. ಅದು ಸೆಂಟ್ರಲ್ದು. ಹೌದು Okay. ನಾವು ಫಾಲೋ ಮಾಡ್ತೇವೆ. ಯಾಕಂದ್ರೆ ಈಗ ಕ್ಲಿನಿಕ್ಗಳು ಅನ್ನೋದು ತುಂಬಾ ಇದೆ ಸರ್ ಬೇರೆ ಬೇರೆ ಏರಿಯಾಗಳಲ್ಲಿ. ಯಾವ ರೀತಿ ಒಂದು ಗೈಡ್ ಲೈನ್ಸ್ ಏನ್ ಬರ್ಬೋದು ಅಂತ ತಾವು ಅಡಿಷನಲ್ ಆಗಿ? ಗವರ್ಮೆಂಟ್ ಆಫ್ ಇಂಡಿಯಾ ಗೈಡ್ ಲೈನ್ ಅಲ್ಲಿ ಈಗ ಏನ್ ಹೇಳಿದಾರೆ ಅಂದ್ರೆ ಬಿಲೋ 2 ಇಯರ್ ಮಕ್ಕಳಿಗೆ ಕೊಡ್ಲೇಬಾರ್ದು, ಅಂಡ್ 2 to 5 ಮಕ್ಕಳಿಗೆ ನೋಡ್ಕೊಂಡು ಕೊಡ್ಬೇಕು, ಮತ್ತು ಕಫ್ ಅನ್ನು ಸಪ್ರೆಸ್ ಮಾಡೋದು ಅದು ಕೊಡ್ಲೇಬಾರ್ದು. ಇನ್ನೊಂದು ಕಫ ಇರುತ್ತೆ ಅಲ್ಲ, ಅದನ್ನು ಹೊರಗಡೆ ತರಕ್ಕೆ ಅದು ಮಾತ್ರ ಒಂದು ಸ್ವಲ್ಪ ಮಟ್ಟಿಗೆ ಕೊಡ್ಬಹುದು ಬಹಳ ಜಾಗ್ರತೆಯಿಂದ ರೇರ್ ಕೇಸಿದಲ್ಲಿ. ಮತ್ತು ವೀಸಿಂಗಿಗೆ ತುಂಬಾನೇ ಆಯ್ತು ಅಂದ್ರೆ ಇನ್ಹೇಲರ್ ಮಾತ್ರ 0 to 2 ಇಯರ್ ಕೊಡ್ಲೇಬಾರ್ದು ಸಿರಪ್. ಬಟ್ ಕೆಲವು ಕಡೆ ಕೊಡ್ತಾ ಇರಬಹುದು. ಪೇರೆಂಟ್ಸ್ ಗೆ ಒಂದು ಸ್ವಲ್ಪ ನಾವು ಐಸಿ ಕೂಡ ಕೊಡ್ತೇವೆ. ಈಗ ಕಫ್ ಸಿರಪ್ ಇರುತ್ತೆ, ಅದರದ್ದು ಒಂದು ಶೆಲ್ಫ್ ಲೈಫ್ ಇರುತ್ತೆ. ಓಪನ್ ಆದ ನಂತರ 1 ತಿಂಗಳು ಒಳಗಡೆ ಯೂಸ್ ಮಾಡ್ಬೇಕು, ಇಲ್ಲದ್ರೆ ಅವರು ಒಂದೊಂದು ವರ್ಷ ಇಟ್ಟಿರ್ತಾರೆ. ಪ್ರತಿ ವರ್ಷದಲ್ಲಿ 2-3 ಸರ್ತಿ ಬಂದ್ರೆ ಅದನ್ನೇ ಕೊಡ್ತಾರೆ. ಅವು ಇರಬಾರ್ದು. ಅವ್ರ ಲೆವೆಲ್ ದಲ್ಲೇ ಲಾಸ್ಟ್ ಟೈಮ್ ಡಾಕ್ಟರ್ ಕೊಟ್ರು, ಈ ಸರ್ತಿ ಕೂಡ ಕೊಡೋಣ, ಸೊ ಆತರ ಮಾಡ್ಬಿಡ್ತಾರೆ. ಅದು ಸೊ ಅದರಿಂದ ಬಹಳಷ್ಟು ಕಾಂಪ್ಲಿಕೇಶನ್ಸ್ ಡೆವಲಪ್ ಆಗ್ತವೆ. ನಮ್ಮ ಅಂದ್ರೆ ಓವರ್ ಆಲ್ ಬಹಳ ಮಾನಿಟರಿಂಗ್ ಸ್ಟ್ರಾಂಗ್ ಆಗ್ಬೇಕಾಗಿದೆ. ಸೊ ಅದನ್ನು ನಾಳೆಯಿಂದ ಜಾರಿ ಆಗ್ಬೋದಾ? ಹೌದು, ಈಗ ಏನಿದೆ ಅದನ್ನು ನಾವು ಸ್ವಲ್ಪ ಹೇಳುವಂತ ನಾಳೆಯಿಂದ ಹೇಳ್ತೇವೆ. ನಾಳೆ ಸಭೆ ಇದೆ ಸರ್ ಈ ಸಂಬಂಧ. ಸಭೆ ಅಂತ ನಾವು ಮಾಡ್ತಾನೆ ಇರ್ತೇವೆ ಲೊಕೇಶನ್. ನಾಳೆ ಒಂದು ಮಾಡ್ತೇವೆ ಆಕ್ಚುಲಿ ಈ ವಿಷಯ ಬಗ್ಗೆ ಅಂತ ನಾಳೆಯಿಂದ ಹೇಳ್ತೇವೆ. ಇನ್ನು ಇವತ್ತಿನ ಆರೋಗ್ಯ ಇಲಾಖೆ ಸಭೆ ಬಳಿಕ ಮಕ್ಕಳ ಸಿರಪ್ ಬಳಕೆ ಮಹತ್ವದ ಮಾರ್ಗಸೂಚಿ ಪ್ರಕಟ ಆಗಲಿದೆ. ವೈದ್ಯರಿಗೆ, ಖಾಸಗಿ ಆಸ್ಪತ್ರೆಯವರಿಗೆ ಮತ್ತು ಪೋಷಕರಿಗೆ ಒಂದು ರೀತಿಯ ಮಾರ್ಗಸೂಚಿ ಪ್ರಕಟ ಆಗಲಿದೆ. ಹಾಗಿದ್ರೆ ಮಕ್ಕಳ ಸಿರಪ್ ಬಳಕೆಗೆ ಸಂಬಂಧಿಸಿದಂತೆ ಯಾವ ರೀತಿ ಮಾರ್ಗಸೂಚಿ ಪ್ರಕಟ ಆಗಬಹುದು ಅಂತ ನೋಡೋದಾದ್ರೆ, ಮಕ್ಕಳ ಸಿರಪ್ ಬಳಕೆಗೆ ಮಾರ್ಗಸೂಚಿ ಏನು? ಕಫ ಬೇರ್ಪಡಿಸುವ ಸಿರಪ್ ಕೊಡಬಾರದು. ಕಫ ಹೊರತೆಗೆಯುವ ಅನಿವಾರ್ಯತೆ ಇದ್ರೆ ಜಾಗ್ರತೆಯಿಂದ ಸಿರಪ್ ಕೊಡಬಹುದು. ಓರಲ್ ಮೆಡಿಸಿನ್ ಮಕ್ಕಳಿಗೆ ಕೊಡಬಾರದು. ಡಾಕ್ಟರ್ ಕೂಡ ಪ್ರಿಸ್ಕ್ರಿಪ್ಷನ್ ಬರೆಯಬಾರದು. 2 ರಿಂದ 2.5 ವರ್ಷದ ಮಕ್ಕಳಿಗೆ ಸಿರಪ್ ಕೊಡಬಾರದು. ವೀಸಿಂಗ್ ಆದ್ರೆ ಓರಲ್ ಮೆಡಿಸಿನ್ ಕೊಡಬಾರದು. ವೀಸಿಂಗ್ಗೆ ಮಾತ್ರೆ ಮತ್ತು ಇನ್ಹೇಲರ್ ಕೊಡಬೇಕು, ಓರಲ್ ಕೊಡಬಾರದು. ಖಾಸಗಿ ಆಸ್ಪತ್ರೆಗಳಿಗೆ ಮತ್ತು ಕ್ಲಿನಿಕ್ಗಳಿಗೆ ಗೈಡ್ಲೈನ್ಸ್. ಡೆತ್ ಮುಂಚಿತವಾಗಿ ಕಾಂಪ್ಲಿಕೇಶನ್ ಆಗಿರುತ್ತೆ, ಅಂತಹ ಕೇಸ್ ರಿಪೋರ್ಟ್ ಆಗಬೇಕು. ಖಾಸಗಿ ಕ್ಲಿನಿಕ್ಗಳು ಸಿರಪ್ ಬರೆಯಬಾರದು. ಖಾಸಗಿ ಆಸ್ಪತ್ರೆಯವರು ಗಂಭೀರ ಪ್ರಕರಣಗಳನ್ನು ವರದಿ ಮಾಡಬೇಕು. ಮಾನಿಟರಿಂಗ್ ಕಡ್ಡಾಯವಾಗಿ ಆಗಬೇಕು. ಮಕ್ಕಳ ಸಿರಪ್ ಬಳಕೆಗೆ ಪೋಷಕರಿಗೆ ಗೈಡ್ಲೈನ್ಸ್. ಸಿರಪ್ ಓಪನ್ ಮಾಡಿದ ತಕ್ಷಣ 1 ತಿಂಗಳ ಒಳಗಡೆ ಬಳಸಬೇಕು. ಸಿರಪ್ ಓಪನ್ ಮಾಡಿ 6 ತಿಂಗಳವರೆಗೆ ಬಳಸಬಾರದು. ಡಾಕ್ಟರ್ ಕೊಟ್ಟಿದ್ದಾರೆಂದು ಮತ್ತೆ ಅದೇ ಸಿರಪ್ ಖರೀದಿಸಿ ಬಳಸಬಾರದು. ಕಳೆದ ಬಾರಿ ಡಾಕ್ಟರ್ ಸೂಚಿಸಿದ್ದನ್ನೇ ಪದೇ ಪದೇ ಬಳಸಬಾರದು. ಒಟ್ಟಾರೆ ಮಕ್ಕಳ ಸಿರಪ್ ಬಳಕೆಗೆ ಮಾರ್ಗಸೂಚಿ ಬಿಡುಗಡೆಗೆ ನಿರ್ಧಾರ ಮಾಡ್ತಾ ಇದ್ದು, ನಿರ್ವಹಣೆ ಹೇಗಿರಲಿದೆ ಕಾದು ನೋಡಬೇಕಿದೆ. ಲೋಕೇಶ್ ಕೊಡಗದಾಲ, ಪಬ್ಲಿಕ್ ಟಿವಿ, ಬೆಂಗಳೂರು.